ವಿಲನ್ ಹೆಂಗೆ ಕಡಕ್ ಆಗಿ ಆತರ ಇದ್ರೇನೆ ವಿಲನ್ ಕ್ಯಾರೆಕ್ಟರ್ ಪವರ್ ಇದು ಅದಕ್ಕಿಂತ ಡಬಲ್ ಪವರ್ ಗುರು ಸಂಜಯ್ ದತ್ ಅವರು ಕಡಕ್ ಆಗಿದೆ ಪೋಸ್ಟರ್ ಅಂತೂ ತುಂಬಾ ಖುಷಿ ಆಯ್ತು ನೋಡಿ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ನೀವು ನೋಡ್ತಾ ಇದ್ರಾ ಮಧು ಜೈ ಯೂಟ್ಯೂಬ್ ಚಾನಲ್ ಕೆಜಿಎಫ್ ಅವರು ಬಹಳ ಹೊಟ್ಟೆ ಉರಿಸ್ತಾವ್ರೆ ಗುರು ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತಾ ಇಲ್ಲ ಕೊರೋನಾ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆಲ್ಲ ಫಿಲಂ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಆಗ್ಬಿಟ್ಟಿರೋದು ಕೆಜಿಎಫ್ ಟು ಏನಪ್ಪ ಇವತ್ ಸ್ಪೆಷಲ್ ಅಂದ್ರೆ ಒಂದ್ ಪೋಸ್ಟರ್ ರಿಲೀಸ್ ಮಾಡ್ತಾರೆ ಅದಿರಾದು ಒಂದ್ ಲುಕ್ ಆಲ್ಮೋಸ್ಟ್ ಹಳೆದ್ರಲ್ಲಿರೋದಕ್ಕೂ ಈಗ ತೋರಿಸಿರೋದಕ್ಕೂ ಸಖತ್ ಆಗಿದೆ ಒಂಥರ ಡಿಫ್ರೆಂಟ್ ಆಗಿದೆ ನಿಮಗ್ ಗೊತ್ತಿರ್ಲೇಬೇಕು ಹೀರೋ ಅಂದ್ಮೇಲೆ ಹೀರೋ ವಿರುದ್ಧ ಹೀರೋ ವಿಲನ್ ಸಖತ್ ಆಗಿ ಕದರ್ ಆಗಿದ್ರೇನೆ ಚೆನ್ನಾಗಿರೋದು ಕೆಜಿಎಫ್ ಪಾರ್ಟ್ ಒಂದೇ ತಗೊಳ್ಳಿ ಗರುಡ ನೋಡಿದ್ರಲ್ಲ ವಿಲನ್ ಹೆಂಗೆ ಕಡಕ್ ಆಗಿ ಆತರ ಇದ್ರೇನೆ ವಿಲನ್ ಕ್ಯಾರೆಕ್ಟರ್ ಪವರ್ ಇದು ಅದಕ್ಕಿಂತ ಡಬಲ್ ಪವರ್ ಗುರು ಸಂಜಯ್ ದತ್ ಅವರು ಕಡಕ್ ಆಗಿದೆ ಪೋಸ್ಟರ್ ಅಂತೂ ತುಂಬಾ ಖುಷಿ ಆಯ್ತು ನೋಡಿ ಆದ್ರೂ ಹೊಟ್ಟೆ ಒರಿತಾ ಐತೆ ಫಿಲಂ ಯಾವಾಗ ಅನೌನ್ಸ್ ಮಾಡ್ತೀರಾ ಹೇಳ್ರಪ್ಪ ನಾನು ಕಾಯ್ತಾ ಇದ್ದೀನಿ ಕೆಜಿಎಫ್ ಟೂಗೆ ನಾನು ನೋಡ್ಬೇಕು ಅನ್ಕೊಂಡಿದ್ದೀನಿ ಅದ್ ಯಾವಾಗ ಅನೌನ್ಸ್ ಮಾಡ್ತಿರೋ ನೀವು ಬಹಳಷ್ಟು ಹೊಟ್ಟೆ ಉರಿಸ್ತಾ ಇದೀರ ನೀವೆಲ್ಲ ನನ್ಗೆ ಸಿಕ್ಕಾಪಟ್ಟೆ ಒಂದು ಇದು ಕಾತರ ಕಾಯ್ತಾ ಇರೋದಕ್ಕೆ ಆ ಮೂವಿಗೋಸ್ಕರ ಏನ್ ಇರ್ಬೋದು ಪಾರ್ಟ್ ಟೂ ಅಲ್ಲಿ ಯಾವ ರೇಂಜ್ ಅಲ್ಲೆಲ್ಲ ಫೈಟಿಂಗ್ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ ಆದ್ರೆ ಪೋಸ್ಟರ್ ಅಂತೂ ಸಖತ್ತಾಗಿದೆ ತುಂಬಾ ಸಖತ್ತಾಗಿ ಒಂದು ರಗಡ್ ಲುಕ್ ಅಂತಾನೆ ಹೇಳ್ಬೋದು ನೀವು ಪೋಸ್ಟರ್ ಹೋಗಿ ನೋಡಿ ಬೇಗ ತುಂಬಾ ಚೆನ್ನಾಗಿದೆ ವಿಡಿಯೋ ಲೇಟ್ ಆಗಿ ಮಾಡ್ತಾ ಇರ್ಬೋದು ಯಾಕಂದ್ರೆ ಕೆಲಸ ಶುರು ಆಗಿದೆ ದುಡಿಬೇಕಲ್ಲ ಯೂಟ್ಯೂಬ್ ಅಲ್ಲಿ ಇನ್ಕಮ್ ಬರ್ತಾ ಇಲ್ವಲ್ಲ ಬರ್ಬೇಕು ಅಂದ್ರೆ ಇಲ್ಲೂ ದುಡಿಬೇಕು ಜನಗಳಿಗೆ ರೀಚ್ ಆಗ್ಬೇಕು ರೀಚ್ ನೀವು ಮಾಡಿಸೋದೇ ಇಲ್ಲ ಶೇರೇ ಮಾಡಲ್ಲ ಅಂತೀರಾ ಮಾಡಿಸಿರೋರ್ನೇ ಮಾಡಿಸ್ತಾ ಇರ್ತೀರಾ ಹೊಸಬ್ರನ್ನ ಬೆಳೆಸೋದೇ ಇಲ್ಲ ಅಂತೀರಾ ಹೊಸ ಮುಖ ಇವನ್ ಹಾಕಿ ಅವನಿರೋನೇ ಸಾಕು ಅಂತ ಸುಮ್ಮನೆ ಆಗ್ಬೇಡಿ ಸ್ವಲ್ಪ ಬೆಳೆಸಿ ನಾವು ಕೂಡ ನಿಮ್ ಜೊತೆ ಸ್ವಲ್ಪ ಬೆರಿಬೇಕು ಅದು ನನ್ನ ಆಸೆ ಬೆರಿಬೇಕು ನಿಮ್ ಜೊತೆಗಳೆಲ್ಲ ಮಾತಾಡ್ಬೇಕು ಇತ್ತೀಚೆಗೆ ಬರ್ತಾ ಇದೆ ವ್ಯೂಸ್ 100, 80, 150 ತುಂಬಾ ಖುಷಿ ಆಗ್ತಾ ಇದೆ ಫಸ್ಟ್ ನಂಗೆ ವ್ಯೂಸ್ ಬರ್ತಾ ಇದೆ 2-3 ಸರಿ ಬೇಡ ಬಿಡಿ ಅದ್ರ ಬಗ್ಗೆ ಯಾರ್ಯಾರು ಪೋಸ್ಟರ್ ನೋಡಿಲ್ವೋ ಬೇಗ ಹೋಗಿ ನೋಡಿ ಸಖತ್ತಾಗಿದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪಟಾಪಟ ಒಂದು ಲೈಕ್ ಕೊಡಿ ಹಾಗೆ ಕೆಜಿಎಫ್ ಟೂಗೆ ಯಾರ್ಯಾರು ಕಾಯ್ತಾ ಇದೀರೋ ಕಾಮೆಂಟ್ ಮಾಡಿ ಮತ್ತೆ ನಮ್ಮ ಚಾನಲ್ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಬಾಯ್ ಫ್ರೆಂಡ್ಸ್.